ಎಲ್ಲರಿಗೂ ನಮಸ್ಕಾರ. ಅಪ್ಪೀಸ್ ಕುಕ್ಕರಿಗೆ ಸ್ವಾಗತ. ಇವತ್ತು ನಿಮಗೆ ಅಪ್ಪೀಸ್ ಕುಕ್ಕರಿಯಲ್ಲಿ ಒಂದು ಬೆಸ್ಟ್ ಹೋಮ್ ರೆಮಿಡಿಯನ್ನ ತಿಳಿಸ್ಕೊಡ್ತೀನಿ. ಅದು ಕೆಮ್ಮಿಗೆ. ಇದರಿಂದ ತುಂಬಾ ಬೇಗನೆ ಕೆಮ್ಮು ಕಡಿಮೆ ಆಗುತ್ತೆ. ಆದ್ರೆ ಅದಕ್ಕಿಂತ ಮುಂಚೆ ನೀವು ಇನ್ನೂ ಕೂಡ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅಂತಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ, ಪಕ್ಕದಲ್ಲೇ ಬೆಲ್ ಐಕಾನ್ ಇರುತ್ತೆ, ಅದನ್ನ ಕ್ಲಿಕ್ ಮಾಡಿ ಆದಷ್ಟು ನಮ್ಮ ವಿಡಿಯೋಗಳನ್ನ ಶೇರ್ ಮಾಡಿ ಸಪೋರ್ಟ್ ಮಾಡಿ. ನಾನು ಈಗಾಗಲೇ ಹೇಳ್ದೆ ಕೆಮ್ಮಿಗೆ ನಿಮ್ಗೆ ಒಂದು ಒಳ್ಳೆ ಮನೆ ಮದ್ದನ್ನ ತಿಳಿಸ್ಕೊಡ್ತೀನಿ ಅಂತ ಹೇಳಿ. ಏನು ಅಂತಂದ್ರೆ ಕೆಲವರಿಗೆ ಕಂಟಿನ್ಯೂಸ್ ಆಗಿ ಕೆಮ್ಮು ಬರ್ತಾನೆ ಇರುತ್ತೆ, ಕಡಿಮೆನೆ ಆಗೋದಿಲ್ಲ. ಏನೇ ತಗೊಂಡ್ರು ಕಡಿಮೆ ಆಗಲ್ಲ, ನಿದ್ದೆ ಮಾಡುವುದಕ್ಕಾಗಲ್ಲ, ತುಂಬಾನೇ ಹಿಂಸೆ ಆಗ್ತಾ ಇರುತ್ತೆ, ಗಂಟ್ಲಲ್ಲಿ ಕಿಚ್ ಕಿಚ್ ಸ್ಟಾರ್ಟ್ ಆಗಿರುತ್ತೆ, ಅಂದ್ರೆ ಇಚ್ಚಿಂಗ್ ಸ್ಟಾರ್ಟ್ ಆಗಿರುತ್ತೆ. ಇಚ್ಚಿಂಗ್ ಸ್ಟಾರ್ಟ್ ಆಯ್ತು ಅಂದ ತಕ್ಷಣ ಕೆಮ್ಮು ಸ್ಟಾರ್ಟ್ ಆಗುತ್ತೆ. ಒಂದ್ ಕಡೆ ಇಚ್ಚಿಂಗ್ದು ಇರಿಟೇಷನ್ ಆಗ್ತಾ ಇರುತ್ತೆ, ಇನ್ನೊಂದ್ ಕಡೆ ಈ ಕೆಮ್ದು ಇರಿಟೇಷನ್. ರಾತ್ರಿ ಮಲಗಿದ್ರೆ ಬೆಳಗ್ಗೆ ತನಕನೂ ಒದ್ದಾಡಿ ಒದ್ದಾಡಿ ಸಾಯ್ಬೇಕು, ಸ್ವಲ್ಪನೂ ನಿದ್ದೆ ಬರ್ತಾ ಇರಲ್ಲ. ಇದಕ್ಕೆ ಮುಕ್ತಿ ಯಾವಾಗ ಅಂತ ಹೇಳಿ ಕೆಲವರು ಪ್ರೇಯರ್ ಮಾಡ್ಕೋತಾ ಇರ್ತಾರೆ. ಅಂತದಕ್ಕೆ ನಾನಿವತ್ತೊಂದು ಮನೆ ಮದ್ದನ್ನ ತಿಳಿಸ್ಕೊಡ್ತೀನಿ. ಆ ಮನೆ ಮದ್ದಿಗೆ ಬೇಕಾಗಿರುವಂತಹ ಇಂಗ್ರೀಡಿಯೆಂಟ್ಸ್ ಕೇವಲ 2. ನಮ್ಮ ಅಡುಗೆ ಮನೆಯಲ್ಲೇ ಸಿಗುತ್ತೆ, ಹೊರಗಡೆಯಿಂದ ತರಬೇಕು, ತಕ್ಷಣ ಮಾಡ್ಕೊಳೋದಕ್ಕೆ ಆಗಲ್ಲ, ಮನೇಲಿ ಇಲ್ಲ ಅಂತ ಹೇಳೋ ಹಾಗಿಲ್ಲ. 2 ಕೂಡ ಮನೆಯಲ್ಲೇ ಇರುತ್ತೆ. ಮನೆಯಲ್ಲೇ ಸಿಗುವಂತಹ ಪದಾರ್ಥಗಳನ್ನ ಬಳಸ್ಕೊಂಡು ಈ ಹೋಮ್ ರೆಮಿಡಿಯನ್ನ ಮಾಡಬಹುದು. ಮೊದಲನೇದಾಗಿ ಅರಿಶಿನ ಎಷ್ಟು ಒಳ್ಳೆಯದು ನಮ್ಮ ಆರೋಗ್ಯಕ್ಕೆ ಅನ್ನೋದು ನಿಮಗೂ ಕೂಡ ಗೊತ್ತಿದೆ. ಆಯುರ್ವೇದದಲ್ಲಿ ತುಂಬಾನೇ ಮಹತ್ವವನ್ನ ಪಡ್ಕೊಂಡಿದೆ ಅರಿಶಿನ. ಈ ಅರಿಶಿನ ಇನ್ನೊಂದು ಜೇನುತುಪ್ಪ ಮತ್ತೆ ಅರಿಶಿನವನ್ನ ಬಳಸ್ಕೊಂಡು ಹೋಮ್ ರೆಮಿಡಿಯನ್ನ ಮಾಡಬಹುದು. ಈ ಅರಿಶಿನ ನಮ್ಮ ಗಂಟಲಿಗೆ ಹೋದಾಗ ಗಂಟಲಿನ ಕಿರಿಕಿರಿ ನಿವಾರಣೆ ಆಗುತ್ತೆ, ಜೊತೆಗೆ ಕೆಮ್ಮು ಬರ್ತಾ ಇರುತ್ತಲ್ಲ, ಕೆಮ್ಮು ಕೂಡ ಮಾಯ ಆಗುತ್ತೆ. ಈ ಅರಿಶಿನಗೆ ಬ್ಯಾಕ್ಟೀರಿಯಾವನ್ನ ಒದ್ದು ಓಡಿಸುವಂತಹ ಶಕ್ತಿ ಇದೆ. ಹಾಗಾಗಿ ನಾನಿವತ್ತು ಅರಿಶಿನ ಮತ್ತೆ ಜೇನುತುಪ್ಪವನ್ನ ಬಳಸ್ಕೊಂಡು ಯಾವ ರೀತಿಯಾಗಿ ಹೋಮ್ ರೆಮಿಡಿಯನ್ನ ಮಾಡ್ಬೋದು ಅನ್ನೋದನ್ನ ತಿಳಿಸ್ಕೊಡ್ತೀನಿ. ಇನ್ನಾಗ ತಡ, ಹಾಗಾದ್ರೆ ಬನ್ನಿ. ಈಗ ಏನ್ ಮಾಡ್ಬೇಕು ಅಂತಂದ್ರೆ, ನನಗೆ ಒಂದು ಬೌಲ್ ಬೇಕು. ಈ ಬೌಲಿಗೆ ಒಂದು ಅರ್ಧ ಚಮಚದಷ್ಟು ಅರಿಶಿನ ಪುಡಿನ ಹಾಕೊಳ್ತಾ ಇದ್ದೀನಿ. ನೆಕ್ಸ್ಟು ಸ್ವಲ್ಪ ಜೇನುತುಪ್ಪನ ಹಾಕೊಳ್ತಾ ಇದ್ದೀನಿ. ಅರಿಶಿನ ಪುಡಿನ ಜೇನುತುಪ್ಪದಲ್ಲಿ ಚೆನ್ನಾಗಿ ಕಲಿಸ್ಕೋಬೇಕು. ಗೊತ್ತಾಗ್ತಾ ಇದೆ ನೋಡಿ, ಇವಾಗ ಅರಿಶಿನ ಪುಡಿ ಜಾಸ್ತಿ ಆಯ್ತು, ಜೇನುತುಪ್ಪ ಕಡಿಮೆ ಆಯ್ತು. ಅವಾಗ ಏನು ಮಾಡಬೇಕು, ಇನ್ನೊಂದು ಸ್ವಲ್ಪ ಜೇನುತುಪ್ಪ ಹಾಕೋಬೇಕು. ನೋಡಿ ಜೇನುತುಪ್ಪನ ಹಾಕೋಬೇಕಾಗತ್ತೆ. ಈಗಂತೂ ಎಲ್ಲಿ ನೋಡಿದ್ರು ಕೆಮ್ಮು, ಯಾರ ಮನೇಲಿ ನೋಡಿದ್ರು ಥ್ರೋಟ್ ಇನ್ಫೆಕ್ಷನ್ ಆಗಿದೆ, ಕೆಮ್ಮು, ಸಿಕ್ಕಾಪಟ್ಟೆ ಕೆಮ್ಮಿದೆ ಅಂತ ಹೇಳ್ತಾ ಇರ್ತಾರೆ. ಮನೇಲಿ ಆಲ್ಮೋಸ್ಟ್ ಎಲ್ಲರಿಗೂ ಈಗ ಕೆಮ್ಮು ಕಾಣಿಸ್ಕೊಳ್ತಾ ಇದೆ. ಹೀಗಾಗಿ ಈ ಮನೆ ಮದ್ದನ್ನ ನೀವು ಮಾಡಿ ನಿಮಗೆ ಬೆಸ್ಟ್ ರಿಸಲ್ಟ್ ಸಿಗುತ್ತೆ, 100% ರಿಸಲ್ಟ್ ಸಿಗುತ್ತೆ. ಇದರಲ್ಲಿ ಯಾವುದೇ ರೀತಿಯ ಸೈಡ್ ಎಫೆಕ್ಟ್ಸ್ ಇರೋದಿಲ್ಲ, ಯಾಕಂದ್ರೆ ನಾವು ಬಳಸಿರೋದು ಅರಿಶಿನದಿಂದ ಆರೋಗ್ಯಕ್ಕೆ ಒಳ್ಳೆಯದೇ ಹೊರತು ಯಾವುದೇ ಸೈಡ್ ಎಫೆಕ್ಟ್ ಇಲ್ಲ. ಅದೇ ರೀತಿಯಾಗಿ ಜೇನುತುಪ್ಪದಿಂದನೂ ಕೂಡ ಆರೋಗ್ಯಕ್ಕೆ ತುಂಬಾನೇ ಒಳ್ಳೆಯದು ಜೇನುತುಪ್ಪ. ಇದರಿಂದನೂ ಕೂಡ ಯಾವುದೇ ಸೈಡ್ ಎಫೆಕ್ಟ್ ಇಲ್ಲ. 2 ಕೂಡ ಆರೋಗ್ಯಕ್ಕೆ ಒಳ್ಳೆಯದಾದಂತಹ ಇಂಗ್ರೀಡಿಯೆಂಟ್ಸ್ ಅನ್ನ ಬಳಸ್ಕೊಂಡಿದ್ದೀನಿ ನಾನು. ಹಾಗಾಗಿ ಸೈಡ್ ಎಫೆಕ್ಟ್ ಅಂತೂ ಏನೂ ಆಗೋದಿಲ್ಲ. ಇನ್ನೊಂದು ಚೂರು ಜೇನುತುಪ್ಪ ಹಾಕೊಡ್ತೀನಿ. ಕೆಲವ್ರಿಗೆ ಹೆಂಗಾಗ್ತಿದೆ ಅಂತಂದ್ರೆ, ಹಾಸ್ಪಿಟ್ಲಿಗೆ ಹೋಗಿ ಇಂಜೆಕ್ಷನು ಟ್ಯಾಬ್ಲೆಟ್ಸ್ ತಗೊಂಬಂದ್ರೂ ಇವಾಗ ಏನು ಕೆಮ್ಮಿದೆ ಅಲ್ಲ ಅದು ಕಡಿಮೆ ಆಗ್ತಾ ಇಲ್ಲ. ಹಾಗಾಗಿ ನಾವು ಆಯುರ್ವೇದದನ್ನು ನೋಡಬೇಕಾಗತ್ತೆ. ಆಯುರ್ವೇದದಲ್ಲಿ ಕೆಮ್ಮಿಗೆ ಬೇಗ ಪರಿಹಾರ ಸಿಗುವಂತಹ ಔಷಧಿಗಳು ಸಿಗುತ್ತೆ. ಅದೇ ರೀತಿಯಾಗಿ ನಿಮಗೆ ಇವಾಗ ಏನು ಕೆಮ್ಮು ಸ್ಟಾರ್ಟ್ ಆಯಿತು ಅಂದ ತಕ್ಷಣ ಅದನ್ನ ಹಾಗೆ ಬಿಡೋದಕ್ಕೆ ಹೋಗ್ಬಿಡಿ. ಒಂದು ಹಾಸ್ಪಿಟ್ಲಿಗೆ ಹೋಗಿ ಬೇಗ ಗುಣ ಮಾಡ್ಕೊಳ್ಳಿ. ಇಲ್ಲ ಅಂತಂದರೆ ಇನ್ನೇನು ಕೆಮ್ಮು ಸ್ಟಾರ್ಟ್ ಆಗ್ತಿದೆ, ನಿಮಗೆ ಥ್ರೋಟ್ ಇಚ್ಚಿಂಗ್ ಸ್ಟಾರ್ಟ್ ಆಗ್ತಿದೆ ಅಂದಾಗಲೇ ಈ ರೀತಿಯಾಗಿ ಮನೆ ಮದ್ದನ್ನು ಮಾಡಿ ಮನೇಲಿ ಬೇಗನೆ ತಗೊಳ್ಳಿ. ಕೆಮ್ಮು ಜಾಸ್ತಿ ಆಗೋದಕ್ಕೆ ಬಿಡಬೇಡಿ. ಕೆಮ್ಮು ಜಾಸ್ತಿ ಆದರೆ ಎಷ್ಟು ದಿನ ಆದ್ರೂ ಕೂಡ ಬೇಗ ಕಡಿಮೆ ಆಗ್ತಾ ಇಲ್ಲ ಕೆಮ್ಮು. ಹಾಗಾಗಿ ಮತ್ತೆ ಮನೆಯಲ್ಲಿ ಒಬ್ಬರಿಂದ ಒಬ್ಬರಿಗೆ ಕೆಮ್ಮು ಹರಡ್ತಾ ಇದೆ. ಹಾಗಾಗಿ ನಮಗೆ ಬಂದ ತಕ್ಷಣನೇ, ಯಾರಿಗಾರು ಬಂತು ಅಂದ ತಕ್ಷಣನೇ ಬೇಗ ಅದಕ್ಕೆ ಪರಿಹಾರವನ್ನು ಕಂಡುಕೊಳ್ಬೇಕಾಗತ್ತೆ. ಅದನ್ನು ಹಾಗೆ ಬಿಟ್ಟರೆ ಮನೆಯಲ್ಲಿರುವಂತಹ ಎಲ್ಲರಿಗೂ ಕೂಡ ಅದು ಹರಡುತ್ತೆ. ಇದು ಅದರಲ್ಲೂ ರಾತ್ರಿಯಲ್ಲಿ ಕೆಮ್ಮು ಬರುತ್ತಲ್ಲ, ಅದಕ್ಕೆ ಬೆಸ್ಟ್ ಹೋಮ್ ರೆಮಿಡಿ. ತಕ್ಷಣ ನಿಮಗೆ ಇದಕ್ಕೆ ಪರಿಹಾರ ಸಿಗುತ್ತೆ. ಒಂದು 5-10 ನಿಮಿಷದಲ್ಲೇ ನಿಮಗೆ ಗಂಟ್ಲು ಕಿರಿಕಿರಿ ಮತ್ತು ಕೆಮ್ಮು ಕಡಿಮೆ ಆಗುತ್ತೆ.
ಇದು ಇವಾಗ ಒಂದು 1/4 ಚಮಚದಷ್ಟು ತಗೊಂಡ್ರೆ ಸಾಕು. ಈ ಥರ ಇಷ್ಟು ತಗೊಂಡ್ರೆ ಸಾಕು. ಇನ್ನೊಂದು ಅರಿಶಿನ ಪುಡಿ ಅಲ್ಲ, ಇದನ್ನು ನಾವು ಅಡುಗೆ ಮನೆಯಲ್ಲೆಲ್ಲ ಬಳಸ್ತೀವಲ್ಲ, ಆ ಅರಿಶಿನ ಪುಡಿನ ಯೂಸ್ ಮಾಡಬಾರ್ದು. ನೀವು ಅರಿಶಿನದ ಕೊಂಬು ಸಿಗುತ್ತಲ್ಲ ನಿಮಗೆ ಅಂಗಡಿಗಳಲ್ಲಿ, ಅರಿಶಿನ ಕೊಂಬನ್ನ ತಂದು ಮನೆಯಲ್ಲೇ ಪುಡಿ ಮಾಡ್ಕೋಬೋದು. ಕೆಲವ್ರು ಹೇಳ್ತಾರೆ ಮನೆಯಲ್ಲಿ ಪುಡಿ ಮಾಡ್ಕೊಳೋದಕ್ಕೆ ಕಷ್ಟ ಆಗಲ್ಲ ಅಂಥೇಳಿ. ಏನೂ ಇಲ್ಲ. ಅರಿಶಿನ ಕೊಂಬನ್ನ ಫಸ್ಟಿಗೆ ಏನು ಮಾಡಬೇಕು, ಜಜ್ಕೊಂಡ್ಬಿಟ್ಟು ಮಿಕ್ಸಿ ಜಾರಿಗೆ ಹಾಕಿ ಅದನ್ನು ಚೆನ್ನಾಗಿ ಪುಡಿ ಮಾಡ್ಕೋಬೇಕು. ಚೆನ್ನಾಗಿ ಪುಡಿ ಆಗುತ್ತೆ ಅದು, ನೀವು ಅದನ್ನು ಯೂಸ್ ಮಾಡ್ಕೋಬೋದು. ಇದು ಕೂಡ ನಾನು ಹಾಗೆ ಮಾಡ್ಕೊಂಡಿರೋದು. ಇವಾಗ ಏನು ಮಾಡಬೇಕು ಅಂತಂದರೆ, ನಾನು ಹೇಳಿದೆ ಇಷ್ಟು ಅಂತಂದರೆ ಇಷ್ಟೂ ಬಳಸೋದಲ್ಲ, ಇದನ್ನು ಒಂದು 1/4 ಚಮಚದಷ್ಟು ತಗೊಂಡು ನಾವು ಇದನ್ನು ಗಂಟಲಿನ ಭಾಗದಲ್ಲಿ ಸ್ವಲ್ಪ ಹೊತ್ತು ಇಟ್ಕೋಬೇಕು. ಒಂದು ಬೆರಳಲ್ಲಿ ಹೀಗೆ ತಗೊಂಡು ಅದನ್ನು ನೆಕ್ತಾ ಇರಿ, ಗಂಟ್ಲಿನ ಭಾಗದಲ್ಲಿ ಇಟ್ಕೋತಾ ಇರಿ. ಇಲ್ಲ ಈ 1/4 ಚಮಚನ ತಗೊಂಡು ಹಾಗೆ ಇದು ಮಾಡಿ ಗಂಟ್ಲಿನ ಭಾಗದಲ್ಲಿ ಇಟ್ಕೊಂಡ್ರೆ ಅದು ಕೆಮ್ಮು ಬೇಗನೆ ಹೋಗುತ್ತೆ, ಗಂಟ್ಲಿನ ಕಿರಿಕಿರಿ ಹೋಗುತ್ತೆ. ಇದರಲ್ಲಿ ರಾತ್ರಿಯಲ್ಲಿ ನಿಮಗೆ ತುಂಬ ಇರಿಟೇಷನ್ ಆಗ್ತಾ ಇದೆ ಅಂತಂದರೆ ಇದು ಬೇಗ ನಿಮಗೆ ಇದರಿಂದ ಪರಿಹಾರ ಸಿಗುತ್ತೆ. ಅದು ಒಂದು ಹೋಮ್ ರೆಮಿಡಿ ಆಯ್ತಲ್ವಾ. ಇವಾಗ ನೀವು ಒಂದು 3 ಪೆಪ್ಪರ್ನ ತಗೊಳ್ಳಿ, ಕಾಳುಮೆಣಸು. ಈ ಕಾಳುಮೆಣಸನ್ನ ತಗೊಂಡು ಒಂದು ಕಲ್ಲುಪ್ಪಿಲ್ಲ ಅಂತಂದರೆ ಪುಡಿ ಉಪ್ಪು ಒಂಚೂರು ತಗೊಳ್ಳಿ. ಇದನ್ನು ಜಗಿರಿ, ಕಾಳುಮೆಣಸನ್ನ ಜಗ್ದಾದ್ಮೇಲೆ ಅದರ ನೀರನ್ನು ನಿಧಾನಕ್ಕೆ, ಒಂದೇ ಸಲ ಅಲ್ಲ ನಿಧಾನಕ್ಕೆ ನುಂಗ್ತಾ ಬರಬೇಕು. ಆಗ ನಿಮಗೆ ರಿಲೀಫ್ ಸಿಗುತ್ತೆ ಥ್ರೋಟಿಗೆ, ಜೊತೆಗೆ ನಿಧಾನಕ್ಕೆ ತಕ್ಷಣ ಕೆಮ್ಮು ಕೂಡ ನಿಮಗೆ ಕಡಿಮೆ ಆಗುತ್ತೆ. ಇದು ನಾನಿವತ್ತು ಕೆಮ್ಮಿಗೆ ಹೇಳ್ಕೊಟ್ಟಿರುವಂತಹ 2 ಮನೆ ಮದ್ದು. ನೀವು ಕೂಡ ನಿಮಗೆ ತುಂಬ ಕೆಮ್ಮಿದೆ, ಶೀತ ಇದೆ, ತುಂಬ ಇರಿಟೇಷನ್ ಆಗ್ತಾ ಇದೆ ಅಂತ ಅಂದಾಗ ಈ 2 ಮನೆ ಮದ್ದನ್ನು ನೀವು ಯೂಸ್ ಮಾಡಿ ಯಾವ ರೀತಿಯಾಗಿ ರಿಸಲ್ಟ್ ಸಿಕ್ತು ಅನ್ನೋದನ್ನು ಮತ್ತೆ ನನಗೆ ಕಾಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಪಕ್ಕಾ 100% ನಿಮಗೆ ಇದರಿಂದ ರಿಲೀಫ್ ಸಿಗುತ್ತೆ. ನಾನು ಮತ್ತೊಂದು ವಿಡಿಯೋದೊಂದಿಗೆ ನಿಮ್ಮ ಮುಂದೆ ಮತ್ತೆ ಹಾಜರಾಗ್ತೀನಿ. ಆದಷ್ಟು ನಮ್ಮ ವಿಡಿಯೋಗಳನ್ನು ನೋಡಿ, ಶೇರ್ ಮಾಡಿ, ಇಷ್ಟ ಆದರೆ ಲೈಕ್ ಮಾಡೋದನ್ನು ಮರಿಬೇಡಿ. ಧನ್ಯವಾದಗಳು.